ಸಮಾಧಾನ ತಂದುಕೋ, ಸಮಾಧಾನ ತಂದು. ಅಮ್ಮ, ನೀನು ಹಾರು. ಕಶ್ಯಪ ಋಷಿಯ ಧರ್ಮಪತ್ನಿ, ಧರ್ಮಶಾಸ್ತ್ರಗಳನ್ನು ತಿಳಿದವಳು, ಲೋಕ ವಿಚಾರಗಳನ್ನು ಅರಿತವಳು. ಅಜ್ಞಾನಿಗಳಂತೆ ನೀನು ಹೀಗೆ ಕಣ್ಣೀರು ಹಾಕುವುದೇ? ಹುಟ್ಟಿದವನು ಸಾಯಲೇಬೇಕೆಂಬ ವಿಧಿನಿಯಮೂ ನಿನಗೆ ತಿಳಿಯಲೇ ತಾಯಿ. ಸಾವು ದೇಹಕ್ಕೆ ಹೊರತು ಆತ್ಮಕ್ಕಲ್ಲ. ನನ್ನ ತಮ್ಮ ಸಾಮಾನ್ಯನಲ್ಲ, ಅವನನ್ನು ಹೆದರಿಸುವವರು ಚತುರ್ದಶ ಭುವನದಲ್ಲಿ ಯಾರೂ ಇಲ್ಲ ಎಂಬುದನ್ನು ಹರಿತೆ. ಆ ಹರಿಯ ಕೇವಲ ಹಂದಿಯಂತೆ ವೇಷಧಾರಿಯಾಗಿರುತ್ತದೆ. ಅಂತಹ ಮಹಾವೀರನ ತಾಯಿಯಾದ ನೀನು ಹೀಗೆ ನನ್ನನ್ನು ನೋಡು, ನನ್ನನ್ನು ನೋಡು. ಸಹೋದರ ಸ್ವರ್ಗಾರೋಹಣದಿಂದ ಎಷ್ಟು ಆನಂದ ಪಡುತ್ತಿದ್ದೇನೆ. ಆನಂದ, ಆನಂದ, ಮಹಾನಂದ. ಸಹೋದರ ಸ್ವರ್ಗಾರೋಹಣ. ಸಹೋದರ ಹಿರಣ್ಯಾಕ್ಷ, ಆ ದಾವ ವಿಷಯಗಳಿಗೆ ನನಗಾಗಿ ನಿನ್ನ ಪ್ರಾಣವನ್ನಾದರೂ ಬಲಿಕೊಟ್ಟು ದಿಟ್ಟಿ ವಿಜಯವನ್ನು ಸಾಧಿಸುತ್ತೇನೆ ಎಂದು ಹೇಳಿದೆಯೋ. ವಿಶ್ವದ ಮಹಾಶಕ್ತಿಯೇ ಎದುರಾದರೂ ಭೂತೊಳಗಿಸುವ ದಿಟ್ಟತನವಿದೆ ಎಂದ ದಿಟ್ಟನುಡೆ ನಡೆದ ನಿನ್ನಂತ ಪೌರುಷವನ್ನು ಕೇವಲ ಒಂದು ಆರ್ತಿಯ ಕೊಂಡು ಹಾಕುತ್ತದೆ.